ಲಾಸ್ಟ್ ಮಾತಾಡಿಂಗ್ ಹೇಳಿದ್ರು ದೇಶಕ್ಕೋಸ್ಕರ ಆಡು ಮಾಡಿಲ್ಲ. ನಮ್ಮ ಅಪ್ಪ ಬಂದು ನನಗೆ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಕರ್ಕೊಂಡು ಬಂದು ನಮ್ಮ ಅಪ್ಪ ಬೇಕೋಸ್ಕರ ಕ್ಷಮಿಸಿ. ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೇರಿಸಿದ್ರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ ನನ್ನ ಸುಮಾರು ಬಿಟ್ಟೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇದೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ದೆ ಬೇಕಂತೆ. ನೆನ್ನೆ ಹೇಳಿದ್ರು ಹಿಂಗೇನೇ ಅದು ಹುಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದು ಜಾಗ ಮನೆಯಲ್ಲಿದೆ. ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಯ್ಬಿಡು ಮಗನೆ. ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು ಅಪ್ಪ ನೀನು ಇಲ್ಲ ಅಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ ಆಡ್ಬಿಟ್ಟು ಮಗನೆ ಅಂದ್ಬಿಟ್ಟು ತುಂಬ ಸಲ ಹೇಳ್ಬೇಕು ಬರ್ತಿಲ್ಲ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಹೇಳಿದ್ರು ದೇಶಕ್ಕೋಸ್ಕರ ಆಡು ಮಗನೆ. ನಮ್ಮ ಅಪ್ಪ ಬಂದು ನನಗೆ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಕರ್ಕೊಂಡು ಬಂದು ನಮ್ಮ ಅಪ್ಪ ಬೇಕೋಸ್ಕರ ಕ್ಷಮಿಸಿ. ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೇರಿಸಿದ್ರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ ನನ್ನ ಸುಮಾರು ಬಿಟ್ಟೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇದೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ದೆ ಬೇಕಂತೆ. ನೆನ್ನೆ ಹೇಳಿದ್ರು ಹಿಂಗೇನೇ ಅದು ಹುಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದು ಜಾಗ ಮನೆಯಲ್ಲಿದೆ. ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಯ್ಬಿಡು ಮಗನೆ. ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು ಅಪ್ಪ ನೀನು ಇಲ್ಲ ಅಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ ಆಡ್ಬಿಟ್ಟು ಮಗನೆ ಅಂದ್ಬಿಟ್ಟು ತುಂಬ ಸಲ ಹೇಳ್ಬೇಕು ಬರ್ತಿಲ್ಲ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಹೇಳಿದ್ರು ದೇಶಕ್ಕೋಸ್ಕರ ಆಡು ಮಗನೆ. ನಮ್ಮ ಅಪ್ಪ ಬಂದು ನನಗೆ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಕರ್ಕೊಂಡು ಬಂದು ನಮ್ಮ ಅಪ್ಪ ಬೇಕೋಸ್ಕರ ಕ್ಷಮಿಸಿ. ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೇರಿಸಿದ್ರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ ನನ್ನ ಸುಮಾರು ಬಿಟ್ಟೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇದೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ದೆ ಬೇಕಂತೆ. ನೆನ್ನೆ ಹೇಳಿದ್ರು ಹಿಂಗೇನೇ ಅದು ಹುಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದು ಜಾಗ ಮನೆಯಲ್ಲಿದೆ. ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಯ್ಬಿಡು ಮಗನೆ. ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು ಅಪ್ಪ ನೀನು ಇಲ್ಲ ಅಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ ಆಡ್ಬಿಟ್ಟು ಮಗನೆ ಅಂದ್ಬಿಟ್ಟು ತುಂಬ ಸಲ ಹೇಳ್ಬೇಕು ಬರ್ತಿಲ್ಲ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಹೇಳಿದ್ರು ದೇಶಕ್ಕೋಸ್ಕರ ಆಡು ಮಗನೆ. ನಮ್ಮ ಅಪ್ಪ ಬಂದು ನನಗೆ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಕರ್ಕೊಂಡು ಬಂದು ನಮ್ಮ ಅಪ್ಪ ಬೇಕೋಸ್ಕರ ಕ್ಷಮಿಸಿ. ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೇರಿಸಿದ್ರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ ನನ್ನ ಸುಮಾರು ಬಿಟ್ಟೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇದೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ದೆ ಬೇಕಂತೆ. ನೆನ್ನೆ ಹೇಳಿದ್ರು ಹಿಂಗೇನೇ ಅದು ಹುಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದು ಜಾಗ ಮನೆಯಲ್ಲಿದೆ. ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಯ್ಬಿಡು ಮಗನೆ. ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು ಅಪ್ಪ ನೀನು ಇಲ್ಲ ಅಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ ಆಡ್ಬಿಟ್ಟು ಮಗನೆ ಅಂದ್ಬಿಟ್ಟು ತುಂಬ ಸಲ ಹೇಳ್ಬೇಕು ಬರ್ತಿಲ್ಲ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಹೇಳಿದ್ರು ದೇಶಕ್ಕೋಸ್ಕರ ಆಡು ಮಗನೆ. ನಮ್ಮ ಅಪ್ಪ ಬಂದು ನನಗೆ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಕರ್ಕೊಂಡು ಬಂದು ನಮ್ಮ ಅಪ್ಪ ಬೇಕೋಸ್ಕರ ಕ್ಷಮಿಸಿ. ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೇರಿಸಿದ್ರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ ನನ್ನ ಸುಮಾರು ಬಿಟ್ಟೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇದೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ದೆ ಬೇಕಂತೆ. ನೆನ್ನೆ ಹೇಳಿದ್ರು ಹಿಂಗೇನೇ ಅದು ಹುಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದು ಜಾಗ ಮನೆಯಲ್ಲಿದೆ. ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಕಾಯ್ಬಿಡು ಮಗನೆ. ನಾನು ಇದ್ರು ಇಲ್ಲದೇ ಇದ್ರು ಅಂದ್ಬಿಟ್ಟು ಅಪ್ಪ ನೀನು ಇಲ್ಲ ಅಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ ಆಡ್ಬಿಟ್ಟು ಮಗನೆ ಅಂದ್ಬಿಟ್ಟು ತುಂಬ ಸಲ ಹೇಳ್ಬೇಕು ಬರ್ತಿಲ್ಲ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಹೇಳಿದ್ರು ದೇಶಕ್ಕೋಸ್ಕರ ಆಡು ಮಗನೆ. ನಮ್ಮ ಅಪ್ಪ ಬಂದು ನನಗೆ ಬೇಕಾದ್ರು ದೇಶ ಅಲ್ಲ ಇಡೀ ದುನಿಯಾ ಬಂದು ನನ್ನ ಕರ್ಕೊಂಡು ಬಂದು ನಮ್ಮ ಅಪ್ಪ ಬೇಕೋಸ್ಕರ ಕ್ಷಮಿಸಿ. ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೇರಿಸಿದ್ರು ನಮ್ಮಪ್ಪ. ಅವ್ರು ಇಲ್ಲೇ ಗೊತ್ತಿಲ್ಲ ನನ್ನ ಸುಮಾರು ಬಿಟ್ಟೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇದೇನು ಸ್ವಲ್ಪ ದಿನ ಬಂದ್ಬಿಡ್ತಿದ್ದೆ ಬೇಕಂತೆ. ನೆನ್ನೆ ಹೇಳಿದ್ರು ಹಿಂಗೇನೇ ಅದು ಹುಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದು ಜಾಗ ಮನೆಯಲ್ಲಿದೆ. ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ. ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ
ಒಂದೇ ಮಾತು, ದೇಶ ಕಾಯ್ಬಿಡು ಮಗನೇ. ನಾನು ಇದ್ರು ಇಲ್ಲದೆ ಇದ್ರು ಅಪ್ಪ ನೀನು ಇಲ್ಲ ನಾನು ಆಡಲ್ಲ ಅಂದ್ಬಿಟ್ಟೆ. ನಾನು ಇದ್ರು ಇಲ್ಲ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ ನ್ಯೂಸ್ 18 ಕನ್ನಡ ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.